क्यों पागल हो रही है राधे, क्यों पागल हो रही है राधे, क्यों पागल हो रही है राधे, क्यों पागल हो रही है। Oh baby, baby, you're driving me crazy. Come a little closer to me. Oh baby, baby, you're driving me crazy. Come a little closer to me. ಇದು ಪಿಂಚಸ್ ಬರ್ಡ್ ಅಣ್ಣ. ಪಿಂಚಸ್ ಬರ್ಡ್ ಅಲ್ಲ. ಇದು ಪಿಂಚಸ್ ಬರ್ಡ್. ಇದು ಬಂದು ಇದು ನೋಡಿ, ಇದು ಬಂದು ಆಫ್ರಿಕನ್ ಆಫ್ರಿಕನ್ ಬರ್ಡ್. ಆಫ್ರಿಕನ್ ಈ ಕಲರ್ ಚೇಂಜ್ ಇದೆಯಲ್ಲ ಇದು? ಆಫ್ರಿಕನ್. ಇದು ಬಂದು ಕಲರ್ ಚೇಂಜ್, ಗ್ರೇ ಕಲರ್. ಇದು ರೇರ್ ಬ್ರೀಡ್. ಇದು ನಾರ್ಮಲ್ ಆಗಿ ಸಿಗುತ್ತೆ. ಇದು 2800 rupees. ಇದು ಪ್ಯಾರ್ ಬಂದು 3200. ಓಕೆ. ಇದು ಎಲ್ಲೋ ಅಂಡ್ ಗ್ರೀನ್ ಐತಲ್ಲ, ಬಂದು 3500. ಅದು ಎಲ್ಲೋ ಅಂಡ್ ರೇರ್. ಪಿಂಕ್ ಕಲರ್ ಸುಮ್ಮನೆ ಸಿಗುತ್ತೆ, ಬೇರೆ ಇಲ್ಲ. ಇದು ಬಂದು ಆಸ್ಟ್ರೇಲಿಯಾ ಸನ್ಕಾನ್ ಇರ್ಬೋದು. ಆಸ್ಟ್ರೇಲಿಯಾ ಬರ್ಡ್ ಸನ್ಕಾನ್. ಇದು ಪ್ರೈಸ್ ಬಂದು 15,000. ಇವಾಗ 2 months ಬರ್ಡ್. ಬರೀ ಸಿಂಗಲ್ ಅದು? ಹ್ಯಾಂಡ್ ಮೇಡ್. ಸಿಂಗಲ್ ಫೀಮೇಲ್ ಮೇಲ್ ಅದು? ಇದು ಗೊತ್ತಾಗಲ್ಲ, 6 months ಆದ್ಮೇಲೆ ನಿಮ್ಗೆ ಗೊತ್ತಾಗಲ್ಲ. ಈಗ ಏನಂತ ಗೊತ್ತಾಗಲ್ಲ ಅದು ನೀವು 6 months ಆದ್ಮೇಲೆ ಹಾಸ್ಪಿಟಲ್ ಕರ್ಕೊಂಡೋಗಿ DNA ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಈಗ ಇದು ಏನು ಹೆಸರು? ಆಸ್ಟ್ರೇಲಿಯನ್ ಸನ್ಕಾನಿಯರ್ ಹೆಸರು. ಆಸ್ಟ್ರೇಲಿಯಾ ಬರ್ಡ್. ಸನ್ ಕರ್ನಿಯರ್. ಸನ್ಕಾನಿಯರ್. ಇದು ನಾರ್ಮಲ್ ನೋಡ್ಬೋದು. ಜೋಡಿ ಜೋಡಿ ಒಳ್ಳೇದಾ? ಇದಕ್ಕೇನಂತಾರೆ ಸರ್? ಬಜ್ಜೀಸ್ ಅಂತಾರ? ಓಕೆ. ನಿಮ್ಮ ಶಾಪ್ ಹೆಸರೇನು ಸರ್? ಅನಿಮಲ್ ವರ್ಲ್ಡ್. തിരിതിരിനറു തിരിതിരിയുടെ കതിരൊളിയോ മൽച്ചേലുടെ മിഴിന ചിമ്മിത്തൊഴുതുണരാൻ ഇന്നെന്താണെന്താവോ ചിരി ചിരി ചെറു ചിരി ചിരി